ಎಲ್ಲ ಟೈಮಲ್ಲೂ ಕ್ಲೈಂಟ್ ಪ್ಲೇಸಸ್ಸಲ್ಲಿ ಯು ವಿಲ್ ನಾಟ್ ಹ್ಯಾವ್ ಟೈಮ್ ಟು ಗೋ ಗೆಟ್ ದಿ ಬಲೂನ್ಸ್, ಇಲ್ಲಾಂದರೆ ಮೇಲಿತ್ತು ತಂದ್ರಿ. ಕ್ಲೈಂಟ್ ಪ್ಲೇಸಲ್ಲಿ ಹೆಂಗಿರುತ್ತೆ ಆ ಥರ ಸಿಚುವೇಶನ್ಸ್ ಇರೋಲ್ಲ. ಸೊ ಪ್ಲೀಸ್ ಕ್ಯಾಲ್ಕುಲೇಟ್ ದಿ ಬಲೂನ್ಸ್ ಬಿಫೋರ್ ಗೋ, ಯು ಡೂ ಯುವರ್ ಪ್ರಾಕ್ಟಿಕಲ್ ವರ್ಕ್ ಎಕ್ಸಾಮ್ಸ್ ಬದಲು ಹೊರಗಡೆ ಇವೆಂಟ್ ಮಾಡುವಾಗ ಜಸ್ಟ್ ಆಲ್ವೇಸ್ ಕ್ಯಾಲ್ಕುಲೇಟ್, ಆಲ್ವೇಸ್ ಟೇಕ್ ಎಕ್ಸ್ಟ್ರಾ ಬಲೂನ್ಸ್, ಏನು ಹಾಳಾಗಲ್ಲ, ಯು ಕ್ಯಾನ್ ಯೂಸ್ ಇಟ್ ಫಾರ್ ದಿ ನೆಕ್ಸ್ಟ್ ಇವೆಂಟ್. ಸೊ ಲೈಕ್ ಐ ಆಮ್ ನಾಟ್ ರಿಯಲಿ ಹ್ಯಾಪಿ, ಯಾಕಂದರೆ ವಾವ್ ಅನ್ನೋ ಥರ ಏನೂ ಇಲ್ಲ, ಬಟ್ ಯು ಡಿಡ್ ವಾಲ್ ಕ್ರಿಯೇಟ್ ಮಾಡಿದ್ದೀರ, ಬಟ್ ಸೈಜ್ ನಾವು ಅಂದ್ಕೊಂಡಿದ್ದಕ್ಕಿಂತ ಚಿಕ್ಕದಾಗೋಯ್ತು, ಹೆಚ್ಚು ಕಡಿಮೆ ಆಗುತ್ತೆ, ಇಟ್ ಇಸ್ ಫೈನ್, ಬಟ್ ಹೊರಗಡೆ ಮಾಡುವಾಗ ಬಿ ಕೇರ್ಫುಲ್. ಯಾ ನೆಕ್ಸ್ಟ್, ಸೊ ದಿಸ್ ಇಸ್ ಭವ್ಯಾಸ್ ಎಕ್ಸಾಮ್, ಯು ವಾಂಟ್ ಟು ಕಮ್ ಟೆಲ್ ಮಿ ಮಾ, ಲೈಕ್ ನೀ ಎಕ್ಸ್ಪೆಕ್ಟ್ ಮಾಡಿದ್ ಮಾಡಿದ್ಯಾ, ವಾಸ್ ಇಟ್ ಗುಡ್, ವಾಸ್ ಇಟ್ ಓಕೆ? ಆಲ್ಮೋಸ್ಟ್ ಹಂಗೇ ಬಂದಿದೆ. ಯಾ ಲೈಕ್ ಫೋಟೋ ಇನ್ ರೆಫರೆನ್ಸ್ ತೋರಿಸಿದ್ರು ಆಲ್ಮೋಸ್ಟ್ ಅದೇ ಬಂದಿದೆ, ಬಲೂನ್ಸ್ ಕಲರ್ಸ್ ಆಲ್ಮೋಸ್ಟ್ ಚೆನ್ನಾಗಿ ಕಾಣಿಸ್ತಿತ್ತು ಇಲ್ಲಿ ಅಂತ. ಹಾಂ, ಯಾ ಇಟ್ ವಾಸ್ ಗುಡ್, ಐ ವಾಸ್ ಹ್ಯಾಪಿ, ನನಗೂ ಓಕೆ, ಎಕ್ಸ್ಪೆಕ್ಟೇಷನ್ ರಿಯಾಲಿಟಿ 100% ಇಲ್ಲ ಅಂದರೂ 90-95% ಬಂತು, ಇಟ್ ವಾಸ್ ಗುಡ್, ಫಸ್ಟ್ ಟೈಮ್ ಮಾಡಿದ್ರಿಂದ ಚೆನ್ನಾಗಿತ್ತು. ನಿನಗೆ ಬೇರೆ ಸಜೆಷನ್ಸ್? ನೋ, ಯಾ ಇಟ್ ವಾಸ್ ಗುಡ್ ಟು, ಆ್ಯಕ್ಚುಲಿ ವೈಟ್ ಪ್ಯಾಚ್ ಇತ್ತು ಬಟ್ ಅದು ಕಾಣಿಸ್ಲಿಲ್ಲ. ಏನು ಪ್ಯಾಚ್? ಅದು ಫೋಲ್ಡ್ ಮಾಡಿದ ಪ್ಯಾಚು. ಸೊ ಯಾವಾಗ ನೀವು ಫ್ಲೆಕ್ಸ್ ಪ್ರಿಂಟ್ ಮಾಡಿದ್ರೆ ಇಮಿಡಿಯೇಟ್ ಪ್ಯಾಕ್ ಮಾಡಿಸ್ಬಾರ್ದು, ಪ್ರಿಂಟರ್ಗಾದರೂ ಗೊತ್ತಿರಬೇಕು ಇಲ್ಲ ನಿಮಗಾದರೂ ಗೊತ್ತಿರಬೇಕು, ಅರ್ಜೆಂಟಲ್ಲಿ ಪ್ರಿಂಟ್ ಮಾಡಿಸ್ಬೇಡಿ, ಫಸ್ಟೇ ಪ್ರಿಂಟ್ ಮಾಡಿ ಡ್ರೈ ಮಾಡಿ ಆ್ಯಂಡ್ ಫೋಲ್ಡ್ ಮಾಡೋ ಬದಲು ರೋಲ್ ಮಾಡಬೇಕು. ತೂಕ ಬಿದ್ದಿತ್ತು ಅನಿಸುತ್ತೆ, ಅದಕ್ಕೆ ಒಂದಕ್ಕೊಂದು ಅಂಟ್ಕೊಂಡಿದೆ, ತೆಗ್ದಾಗ ಪೇಂಟ್ ಬಂದುಬಿಟ್ಟಿದೆ. ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಬೇಕು ಮಾ, ಪ್ರಾಪರಾಗಿ ಡ್ರೈ ಆಗೋಕ್ಕೆ ಹಾಫ್ ಆನ್ ಅವರ್ ಬೇಕು. ಸ್ಟಾರ್ ಫ್ಲೆಕ್ಸ್ ಆದರೆ 1 hour ಬೇಕು, ಥಿಕ್ನೆಸ್ ಜಾಸ್ತಿ, ಆಮೇಲೆ ಆಗಲಿ ಬಟರ್ ಪೇಪರ್ಸ್ ಆಗಲಿ ಬರುತ್ತೆ, ಹಾಕ್ಬಿಟ್ಟು ರೋಲ್ ಮಾಡಿದ್ರೆ ಇಂಕ್ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ನೀವು ಅಲ್ಲಿ ಬ್ಲೋ ಮಾಡಿ ಚೆಕ್ ಮಾಡಲಿಲ್ವಾ? ಅಲ್ಲಿ ಸೇಮ್ ಇತ್ತ? ನಮಗಿಲ್ಲಿ ಡೇ ಲೈಟ್ ಎಫೆಕ್ಟೇ ಮಾಡಲ್ಲ, ನೀವು ಫೋಟೋದಲ್ಲಿ ಏನು ನೋಡ್ತಾ ಇದ್ದೀರಾ ಅದೆಲ್ಲ ಎಕ್ಸ್ಟರ್ನಲ್ ಲೈಟ್ಸು. ಓಕೆ, ಕಲರ್ ಪ್ರಾಬ್ಲಮ್ ಆಗಿದೆ, ಹಾಂ ನನಗೆ ಗೊತ್ತೇ ಇರಲಿಲ್ಲ. ಹಾಂ, ಕ್ಲಾಸ್ ಕ್ಲಾಸ್ ಹೆಲ್ಪ್ ಮಾಡಿದೆ. ಓಕೆ, ಓಕೆ ಅನ್ಸುತ್ತಲ್ಲ. ಸೊ ಲೈಕ್ ಹೊರಗಡೆ ಇವೆಂಟ್ ಬಂದರೆ ಮಾಡ್ತೀರಾ? ಡನ್, ಗುಡ್. ನೆಕ್ಸ್ಟ್, ಓಕೆ, ಇದು ಚೆನ್ನಾಗಿತ್ತು, ಕಂಪ ಕಮ್ ಕಮ್ ಕಮ್. ಇಟ್ ವಾಸ್ ಗುಡ್, ನನಗೆ ಇಷ್ಟ ಆಗಿದೆ ಏನಂದರೆ ಕಲರ್ ಪ್ಯಾಲೆಟ್, ಆ್ಯಕ್ಚುಲಿ ಕಲರ್ ಪ್ಯಾಲೆಟ್ ಕರೆಕ್ಟಾಗಿ ಸೆಲೆಕ್ಟ್ ಆಗಿತ್ತು, ಮೆಷರ್ಮೆಂಟ್ಸ್ ಕರೆಕ್ಟಾಗಿ ಸೆಲೆಕ್ಟ್ ಆಗಿತ್ತು, ಆಮೇಲೆ ಎಲ್ಲರಿಗೂ ಹೆಲ್ಪ್ ಮಾಡಿ ಲಾಸ್ಟಿಗೆ ಮಾಡಿದ್ದು, ಮಾಡಿದ್ರು ಇವರು ಬೇಗನೆ ಮುಗಿಸಿದ್ರು. ಸೊ ಅವತ್ತು ಇದು ಸೆಕೆಂಡ್ ಡೇ ಅನಿಸುತ್ತಲ್ಲ ಮಾಡಿದ್ದು ನಾವು ಇದನ್ನು, ಸೆಕೆಂಡ್ ಡೇ ಇದ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಹೆಲ್ಪು ಮಾಡಿ ಅವ್ರದ್ದು ಫಿನಿಶು ಮಾಡಿ ಪರ್ಫೆಕ್ಟಾಗಿ ಮಾಡಿದ್ರು. ಸೊ ಇಟ್ ಇಟ್ ಶೋಸ್ ಪ್ರಾಕ್ಟೀಸ್ ಮಾಡಿದ್ದಾರೆ, ಆಲ್ರೆಡಿ ಪ್ರಾಕ್ಟೀಸ್ ಮಾಡಿದ್ರೆ ಆ ಪ್ರಾಪರ್ ಫಿನಿಶಿಂಗು ಕವ್ ಎಲ್ಲ ನೀಟಾಗಿ ಬಂತು. ಸೊ ಹೌ ವಾಸ್ ಯುವರ್ ಎಕ್ಸ್ಪೀರಿಯನ್ಸ್? ಸರ್, ಒಂದ್ಸಲ ಟ್ರೈ ಮಾಡಿದ್ವಿ, ಹಂಗಾಗಿ ಸ್ವಲ್ಪ ಒಂದ್ಸಲ ಟ್ರೈ ಮಾಡಿದ್ವಿ ಮನೇಲಿ, ಒಂದ್ಸ ಇಲ್ಲಿ ಬಂದು ಮಾಡಬೇಕಾದ್ರೆ ಪರ್ಫೆಕ್ಟ್ ಅನಿಸ್ತು. ಮನೇಲಿ ಟ್ರೈ ಮಾಡಿದ್ವಿ, ಹಂಗಾಗಿ ಇಲ್ಲಿ ಬಂದು ಮಾಡೋಣ ಅಂತ, ಅದೇ ಮಾಡೋಣ ಅಂತ ಟ್ರೈ ಮಾಡಿದ್ವಿ, ಆಮೇಲೆ ಪರ್ಫೆಕ್ಟ್ ಬಂತು. ಸೊ ಇಟ್ ವಾಸ್ ಗುಡ್, ಇದ್ದಿದ್ರಲ್ಲಿ ಒನ್ ಆಫ್ ದಿ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಅವ್ರಿಗೊಂದು ಪ್ರೈಸ್ ಕೊಟ್ಬಿಡೋಣವಾ? ಆ್ಯಕ್ಚುಲಿ ಮಂಜುನಾಥ್ ಹತ್ರ ಈ ಪ್ರಾಡಕ್ಟ್ ಇದೆ, ಸೊ ಅದಕ್ಕೆ ಐ ವಾಂಟ್ ಟು ಗಿವ್ ಇಟ್ ಟು ಹರ್. ಸೊ ಚೆನ್ನಾಗಿ ಮಾಡಿದ್ರು, ಪೇಷನ್ಸು, ಫುಲ್ ಪೇಷನ್ಸ್. ನಾ ಹೇಳಿದೆ ನಾವಿನ್ನೂ ಹೆಲ್ಪ್ ಮಾಡ್ತೀವಿ, ಇಲ್ಲಾಂದರೆ ಓಕೆ ಫಿನಿಶ್ ಮಾಡಬೇಡ ಸ್ಪೀಡಂಗೆ, ಇಲ್ಲ ಮ್ಯಾಮ್ ನಿಧಾನವಾಗೇ ಮಾಡ್ತೀನಿ, ನಿಧಾನವಾಗೇ ಮಾಡ್ತೀನಿ ಅಂತ. ಶಿ ವಾಸ್ ಡೂಯಿಂಗ್ ಇಟ್ ವಿತ್ ಲಾಟ್ ಆಫ್ ಪೇಷನ್ಸ್. ಸೊ ಅದು ನನಗೆ ತುಂಬ ಇಷ್ಟ ಆಯಿತು. ಓಕೆನಾ, ಅದು ಬೇಕು ಒಂದು ಇವೆಂಟ್ ಪ್ಲಾನರ್ಗೆ, ಪೇಷನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಆ್ಯಂಡ್ ಗಿವ್ ಅಪ್ ಮಾಡಬಾರ್ದು, ನಾವೇನು ಮಾಡ್ತೀವಿ ಲಾಸ್ಟ್ ಡೆಕೋರ್ ಆಗ್ತಾ ಆಗ್ತಾ ಫುಲ್ ಟಯರ್ಡ್ ಆಗಿಬಿಡ್ತೀವಿ, ಗಿವ್ ಅಪ್ ಮಾಡಿಬಿಡ್ತೀವಿ. ಸೊ ಐ ರಿಯಲಿ ಅಪ್ರಿಷಿಯೇಟ್ ದ್ಯಾಟ್ ಆ್ಯಂಡ್ ಆಲ್ ದ ಬೆಸ್ಟ್. ದಿಸ್ ಇಸ್ ಟು ಎನ್ಕರೇಜ್ ಯು ಫಾರ್ ಫ್ಯೂಚರ್. ಯಾರೂ ಮಾಡಿರಲಿಲ್ಲ, ಇಟ್ ವಾಸ್ ಫೈನ್, ಇಟ್ ವಾಸ್ ಲುಕಿಂಗ್ ಗುಡ್ ಇನ್ ಲೈಕ್ ಆ್ಯಕ್ಚುಲ್ ಐ ವ್ಯೂ. ಫೋಟೋಗಿಂತ ಎದುರುಗಡೆ ಚೆನ್ನಾಗಿ ಕಾಣಿಸ್ತಿತ್ತು, ಮೇ ಬಿ ಇದರಲ್ಲಿ ಕಲರ್ಸ್ ಆ ಕಡೆ ಈ ಕಡೆ ಆಗಿರ್ಬೋದು. ಇಟ್ ವಾಸ್ ಗುಡ್. ವಾಟ್ ವಾಸ್ ಯುವರ್ ಎಕ್ಸ್ಪೀರಿಯನ್ಸ್? ಮ್ಯಾಮ್ ಅದು ಅಂದ್ಕೊಂಡಂಗೆ ಬರಲಿಲ್ಲ ಮ್ಯಾಮ್, ಬಿಕಾಸ್ ಅದು ಲೆಗ್ಸು ಫ್ರಾಕ್ ಅಂತ
ಗೊತ್ತಾಗಬೇಕು ಅಂದರೆ ಅದು ಟ್ರಯಾಂಗಲ್ ಶೇಪಲ್ಲಿ ಬರಬೇಕಿತ್ತು ಮ್ಯಾಮ್. ನಾವು ಅದಕ್ಕೆ ಏನಾದ್ರು ಒಳಗಡೆ ಸ್ಕೆಲಟನ್ ಕೊಡಬೇಕಿತ್ತು, ಬಟ್ ಸ್ಕೆಲಟನ್ ಏನು ಇರಲಿಲ್ಲ. ಸೊ ನಾನು ಅದಕ್ಕೆ ಹಂಗೆ ಮಾಡಿಬಿಟ್ಟೆ. ಗೊತ್ತಿತ್ತು ಲೆಗ್ಗೆ ನನಗೇನು ಪ್ರಾಬ್ಲಮ್ ಅನಿಸಿಲ್ಲ. ಮೇ ಬಿ ಐ ಮತ್ತು ಆ್ಯಕ್ಚುಲ್ ರೌಂಡ್ ಏನಿದೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಬೇಕಿತ್ತು. ಕಣ್ಣಿಗೆ ಬಲೂನ್ಸ್ ಏನು ಮಾಡಿಬಿಟ್ವಿ, 8 inch ಹಾಕ್ಬಿಟ್ವಿ. ಸೊ ಅದಕ್ಕೆ ನಾವು ದೊಡ್ಡದು 18 inch 24 inchದು ಬಲೂನ್ ಅವ್ರು ತಂದಿರಲಿಲ್ಲ. ನಮ್ಮ ಹತ್ರ ಇದ್ದದ್ದು ಟ್ರಾನ್ಸ್ಪರೆಂಟ್ ಇತ್ತು. ಸೊ ವೈಟೇ ಬೇಕು ಅಂತ ಹೇಳಿ ವಿ ಸಮ್ ಹೌ ಮ್ಯಾನೇಜ್ಡ್. ಓಕೆ, ಫ್ರಾಕ್ ಥರ ಕಾಣ್ತಿತ್ತು ಅದು, ಆ್ಯಕ್ಚುಲಾಗಿ ನೋಡೋಕೆ ಕಾಣ್ತಿತ್ತು ಫೋಟೋದಲ್ಲಿ, ಐ ಡೋಂಟ್ ನೋ. ಸೊ ಇನ್ನು ಸಜೆಷನ್ ರವಿಗೆ, ಆ್ಯಂಡ್ ಚೆನ್ನಾಗಿ ಮಾಡ್ದೆ ಆ್ಯಕ್ಚುಲಿ. ಟೈಮ್ ತೊಗೊಂಡು ಫುಲ್ ಕಂಪ್ಲೀಟ್ ಮಾಡೋವರೆಗೂ 6-7 ಆಗಿತ್ತು ಅನ್ಸುತ್ತಲ್ಲ ನಾವು ಅವತ್ತು ಹೋಗೋದಕ್ಕೆ. ಇಟ್ ಇಡ್ ಅ ಗುಡ್ ಜಾಬ್, ಯುನೀಕಾಗಿ ಸೆಲೆಕ್ಟ್ ಮಾಡಿದಾನೆ, ಅದಕ್ಕೆ ಇಷ್ಟ ಆಯಿತು. ಜಸ್ಟ್ ಬಿಕಾಸ್ ಇಟ್ ವಾಸ್ ಯುನೀಕ್, ಅಂದರೆ ಇರೋ ಕಾನ್ಸೆಪ್ಟ್ಸಲ್ಲಿ ಡಿಫ್ರೆಂಟಾಗಿ ತೊಗೊಂಡಿದ್ದ, ಬಟ್ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಇನ್ನೂ ಫಿನಿಷಿಂಗ್ ಕೊಡ್ಬೋದಿತ್ತು. ಬಟ್ ದಟ್ಸ್ ಓಕೆ, ಜಸ್ಟ್ ಫಾರ್ ಯುವರ್ ಹಾರ್ಡ್ ವರ್ಕ್, ಬಿಕಾಸ್ ನೀವು ಮಾಡಿದ್ ನಾನು ನೋಡಿದೆ. ಸೊ ದಟ್ಸ್ ಆಲ್ ದ ಬೆಸ್ಟ್. ನೆಕ್ಸ್ಟ್ ಮಾ, ವಾ ಹೇಳ್ದೇ ಎದ್ದು ಬರ್ತಾ ಇದ್ದೀರಾ, ನೆನಪಿದೆಯಾ ಫಸ್ಟ್ ಡೇ ಅವರು ಎದ್ದು ಬಂದು ಮೈಕ್ ಇಸ್ಕೊಳ್ಳೋಕೆ ಯೋಚಿಸ್ತಾ ಇದ್ರು. ವಾಟ್ ಆ ಚೇಂಜ್, ಗುಡ್. ಮ್ಯಾಮ್ ಆ್ಯಕ್ಚುಲಿ ನೀನು ಚಾಲಾ ಡಿಸಪಾಯಿಂಟ್ ಅಯ್ಯಾನು ಮ್ಯಾಮ್. ವೆನಕಾಲ ಸೀಕ್ವೆನ್ಸ್ రావాలనుకున్నా ఇంకా ఫ్రంట్లో మినీ నేను తీసుకుని వచ్చిన సన్ బోర్డ్ అంతా తీసుకుని వచ్చిన, బట్ మీరంతా వెళ్ళిపోయే పట్టుకి నా వల్ల ఏం చేయను కాలేదు. హెల్ప్ మాడలిల్వా యారును, అవర్ ఇందే సీక్వెన్స్ హాక్బేకు అనుకుంటరంతే. నో యు పట్టుకి 6:30 అయిపోయింది, అందరూ డిస్పాచ్ అయిపోతూ ఉన్నారు. నో వాట్ టైం యు స్టార్టెడ్? నేను 2 స్టార్ట్ చేశాను. ఓకే, 6 around 6:30 కంప్లీట్ చేశాను. యు కంప్లీటెడ్ ఓన్లీ దిస్? ఓకే, వాట్ ఎల్స్ యు లైక్ యు వాంటెడ్ టు డు? బ్యాక్ సైడ్ సీక్వెన్స్, ఫుల్ సీక్వెన్స్. వాట్ ఇస్ ద సైజ్? 8x8 పిక్ లో ఉంది. ఓకే, 8x8 రాదు అనుకుంటాను. ఓకే, ఫ్రంట్ లో సన్ బోర్డ్ పెట్టేదాని కోసం బలూన్స్ చేయాలనుకున్నాను. ఓకే, మిస్ అయ్యింది. ఓ, అవర్ ఏం హెల్తా ఇద్దారు, టైం షార్టేజ్ ఆగోయితు, ఇన్ను మాడబెకితు మాడలిల్ల అంత. సో యు వాంట్ టు రీడూ డు యువర్ ఎగ్జామ్స్ అగైన్? డు యు నీడ్ టైం? యు విల్ యు డు ఇట్? ఓకే ಸರಿ, ಯು ವಿಲ್ ಡೂ ಯುವರ್ ರೀ ಎಕ್ಸಾಮ್ ಬಿಕಾಸ್ ಕಾರ್ತಿಕ್ ಹ್ಯಾಸ್ ಟು ಡೂ ಇಟ್. ಇನ್ನು ಕಾರ್ತಿಕ್ ಮಾಡಿಲ್ಲ, ಅವರು ಮಾಡಿಲ್ಲ. ಈಗ ಹೊಸದಾಗ ಏನು ಫ್ಲವರ್ ಜಾಯ್ನ್? ಯು ಡಿಡ್ ಯುವರ್ ಎಕ್ಸಾಮ್ಸ್ ಮಾ? ನೋ. ಸೊ ಯು ಗೈಸ್ ವಿಲ್ ಡೂ ಇಟ್ ಆನ್ ಸ್ಯಾಟರ್ಡೇ ಆರ್ ಎನಿ ಅದರ್ ಡೇ, ಐ ವಿಲ್ ಫಿಕ್ಸ್ ಬಿಫೋರ್ ಯುವರ್ ಕ್ಲಾಸ್ ಗೆಟ್ಸ್ ಓವರ್. ಮತ್ತೆ ಎಕ್ಸಾಮ್ ಮಾಡು ಇನ್ನು ಅಷ್ಟೇ, ನೀವು 4 ಜನಕ್ಕೆ ಮತ್ತೆ ಮಾಡಿಸ್ತೀವಿ, ಡೋಂಟ್ ವರಿ. ಓಕೆ, ವಿಲ್ ನಾಟ್ ಕನ್ಸಿಡರ್ ದಿಸ್. ಏನಂತ ಹೆವಿ ಡಿಫಿಕಲ್ಟ್ ಅಂತಲೂ ಇಲ್ಲ, ಏನೂ ಇಲ್ಲ ಅಂತಲೂ ಇಲ್ಲ, ಇಟ್ ವಾಸ್ ನೈಸ್. ಆದರೆ ಅದೊಂದು ಸೈಡ್ ಎಲಿಮೆಂಟ್ ಆಗಿತ್ತು. ಸಿ, ಒಂದು ಬ್ಯಾಕ್ ಡ್ರಾಪ್ ಅಂತ ತೊಗೊಂಡ್ರೆ ಟ್ರೀ ವಾಸ್ ಲೈಕ್ ಅ ಸೈಡ್ ಎಲಿಮೆಂಟ್, ಫುಲ್ ಮೇನ್ ಅದಾಗಿರಲಿಲ್ಲ. ಬಟ್ ಐ ವಾಸ್ ಹ್ಯಾಪಿ, ಫಿನಿಷಿಂಗ್ ಏನು ತೋರಿಸಿದ್ರಿ ಫೋಟೋ ಆ್ಯಸ್ ಇಟ್ ಈಸ್ ಆಲ್ಮೋಸ್ಟ್ ಸೇಮ್ ಇತ್ತು. ಸೊ ಫಾರ್ ದ್ಯಾಟ್ ಐ ಆಮ್ ರಿಯಲಿ ಹ್ಯಾಪಿ. ಸಿ, ಐ ಆಮ್ ಸೀಯಿಂಗ್ ಓನ್ಲಿ ಯುನೀಕ್ನೆಸ್. ರೆಗ್ಯುಲರ್ ಆಗಿರೋದಕ್ಕಿಂತ ಯುನೀಕ್ ಆಗಿದ್ರೆ ಐ ಆಮ್ ರಿಯಲಿ ಅಪ್ರಿಷಿಯೇಟಿಂಗ್ ಇಟ್. ಆಮೇಲೆ ಅವ್ರಿಗೆ ಸ್ಮಾರ್ಟ್ ವರ್ಕ್ ಮಾಡೋದು ಚೆನ್ನಾಗಿ ಗೊತ್ತಿದೆ. ಗುಡ್ ಎಕ್ಸ್ಪೀರಿಯೆನ್ಸು, ಕಾನ್ಫಿಡೆನ್ಸ್ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಏನಿದೆ ಟೈಮಿಂಗ್, ಟೈಮ್ ರೀಚ್ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಹಾಂ, ಥ್ಯಾಂಕ್ ಯು, ಥ್ಯಾಂಕ್ ಯು. ಈಸಿ ಎಲಿಗೆಂಟ್, ನೀವೇನು ಕ್ಲಾಸ್ ಬಂದ್ ಮಾಡಿದ್ರಲ್ಲ, ಸೊ ಅದೇ ಎಲಿಮೆಂಟ್ಸ್ ಆಗಿತ್ತು. ಇಟ್ ವಾಸ್ ನೈಸ್ ಬಟ್ ನಾಟ್ ಲೈಕ್ ಹೊಸ, ಅದು ಕಷ್ಟಪಟ್ಟಿದ್ದು ಯುನೀಕ್. ಕಂಪ್ಯಾರಿಟಿವ್ಲಿ ನೋಡಿದಾಗ ಐ ಡೆಂಟ್ ಫೀಲ್ ಎನಿಥಿಂಗ್ ಡಿಫ್ರೆಂಟ್. ಯೂಶ್ವಲಿ ನಾವು ಒಂದು ಗಾರ್ಲ್ಯಾಂಡ್ ಏನು ಮಾಡಿಸ್ತೀವೋ ಅದೇ ಶಿಮ್ಮರ್ ಅದೇ, ಬಟ್ ಲುಕ್ ವೈಸ್ ಇಟ್ ವಾಸ್ ಗುಡ್ ಬಿಕಾಸ್ ಆಫ್ ದಿ ಕಲರ್ ಕಾಂಬಿನೇಷನ್ಸ್. ಮತ್ತು ಬಲೂನ್ಸ್ ತೊಗೊಳೋಕೆ ನೀವು ಮಿಸ್ಟೇಕ್ ಮಾಡಿದ್ದೀರಾ. ನೀವು ಬಲೂನ್ ಡಾರ್ಕ್ ಬಲೂನ್ ಲೈಟ್ ಬಲೂನ್ ಅಂತ ಹೇಳ್ತಾ ಇದ್ದೀರಾ, ಅವ್ರು ಬ್ಲೋ ಮಾಡ್ತಾ ಇದ್ದಾರೆ, ಎಲ್ಲ ಬಲೂನು ಸೇಮೇ ಬರ್ತಾ ಇದೆ. ಸೊ ಯು ಡಿಡ್ ಅ ಮಿಸ್ಟೇಕ್ ಚೂಸಿಂಗ್ ಅ ಬಲೂನ್ಸ್. ಬಲೂನ್ ಒಂದೇ ನಿಮಗಿದ್ದಿದ್ದು ಮೇನ್ ಸೆಲೆಕ್ಟ್ ಮಾಡಬೇಕಾಗಿದ್ದು. ಸೊ ದ್ಯಾಟ್ ಯು ಡಿಡ್, ಸೊ ಯು ನೀಡ್ ಟು ಇಂಪ್ರೂವ್ ಬೆಟರ್ ಮಾಡ್ಕೋಬೇಕು ಅನ್ನೋದು ಐ ಫೀಲ್. ದ್ಯಾಟ್ ಈಸ್ ಒನ್ ಥಿಂಗ್ ಐ ವಾಂಟ್ ಟು ಟೆಲ್ ಯು. ಇನ್ನು ಹರೀಶ್ದಾದರೆ ಇಟ್ ವಾಸ್ ಗುಡ್. ಮೇನ್ ಪ್ರಾಬ್ಲಮ್ ಏನಂದರೆ ಈ ಡೆಕೋರಲ್ಲಿ, ಅವ್ರನ್ನೇ ಕರೆಯೋಣ, ಬನ್ನಿಪ್ಪ, ಕಮ್ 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 ಯರ್. ಸೊ ಮೇನ್ ಈ ಡೆಕೋರ ಪ್ರಾಬ್ಲಮ್ ಏನಂದರೆ ಇದು ಈ ಥರ ಬಲೂನಲ್ಲಿ ಮಾಡೋದಲ್ಲ, ದಿಸ್ ಹ್ಯಾಸ್ ಟು ಬಿ ಡನ್ ಇನ್ ಲಿಂಕಿಂಗ್ ಬಲೂನ್ಸ್. ಬಟ್ ಆದರೆ ಲಿಂಕಿಂಗ್ ಬಲೂನ್ ಸ್ಟಾಕ್ ಇಲ್ದಿದ್ದರಿಂದ ಅದು ಸಿಕ್ಕಿಲ್ಲ ಅನ್ನೋ ಕಾರಣದಿಂದ ಸೊ ಇಡಿಡ್ ವಿತ್ ಅ ರೆಗ್ಯುಲರ್ ಬಲೂನ್ಸ್. ಸೊ ಅವತ್ತು ಮಾಡ್ತಾ ಇರೋವಾಗ ನೋಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ, ಅವ್ರು ಮಾಡ್ತಿರ್ತಾರೆ, ಅಂಟಿಸ್ತಿರ್ತಾರೆ, ಬಿದ್ದೋಗ್ತಿರುತ್ತೆ. ಒನ್ ಪಾಯಿಂಟಲ್ಲಿ ಹೆಂಗಾಗ್ಬಿಟ್ಟಿತ್ತು ಹರೀಶ್ಗೆ ಅಂದರೆ, ಥೂ ಈ ಡೆಕೋರ ಬೇಡ, ಎಕ್ಸಾಮು ಬೇಡ, ಬಿಟ್ಟು ಹೋಗಬೇಡ, ನಿಜ ಬಿಟ್ಟು ಹೋಗಬೇಡ ಅಂತ ಅಲ್ಲಿ ಸೈಡಲ್ಲಿ ಕೂತ್ಬಿಟ್ಟಿದ್ರು. ನಮ್ಮ ಕೇಳಿದೆ, ಏನಾಯ್ತಮ್ಮ ಮ್ಯಾಮ್ ಅಂಟಿಸ್ತಾಯಿದ್ದೀನಿ ಅಂಟಿಸ್ತಾಯಿ ಬೀಳ್ತದೆ. ಬಿಕಾಸ್ ಅದು ಆ ಮೆಟೀರಿಯಲೇ ಅಲ್ಲ, ನಾವು ಯಾವುದೋ ಬೇರೆ ಮೆಟೀರಿಯಲ್ ತಂದು ಡೆಕೋರ್ ಎಕ್ಸಿಕ್ಯೂಟ್ ಮಾಡುವಾಗ ಅಫ್ಕೋರ್ಸ್
ಕಷ್ಟನದಾಗುತ್ತೆ. ಬಟ್ ಲುಕ್ ವಾಸ್ ಇಟ್ ವಾಸ್ ಗುಡ್. ನಾನು ಸ್ಟೋರಿನೂ ಹಾಕಿದ್ದೆ, ಗ್ರೂಪಲ್ಲೂ ಫೋಟೋ ಹಾಕಿದ್ದೀವಿ. ಸೊ ಇಟ್ ವಾಸ್ ನೈಸ್, ನೀಟಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ಈ ಡಿಡ್ ಅ ವೆರಿ ಹಾರ್ಡ್ ವರ್ಕಿಂಗ್ ಲೈಕ್ ಫಿನಿಶಿಂಗ್. ಇಟ್ ವಾಸ್ ಗುಡ್, ಇಟ್ ವಾಸ್ ಚೆನ್ನಾಗಿತ್ತು. ಯು ಹ್ಯಾವ್ ಟು ಪರ್ಚೇಸ್ ಲಿಂಕಿಂಗ್ ಬಲೂನ್ ಫಾರ್ ದ್ಯಾಟ್. ಬಲೂನ್ಸ್ ಕ್ವಾಂಟಿಟಿ ಕರೆಕ್ಟಾಗಿ ಪರ್ಚೇಸ್ ಮಾಡಿದ್ರು, ಕಲರ್ಸ್ ಕಾಂಬಿನೇಷನ್ ವಾಸ್ ಗುಡ್, ಪಿಲ್ಲರ್ ಮಾಡಿದ್ರು, ಇಟ್ ವಾಸ್ ಗುಡ್. ಓನ್ಲಿ ಥಿಂಗ್ ಇಸ್ ಫಿನಿಶಿಂಗ್ ಭಾಳ ಕಷ್ಟ ಆಗ್ತಾಯಿತ್ತು. ಒಂದು ಅಂಟಿಸಿದ್ರೆ ಒಂದು ಬೀಳ್ತಿತ್ತು. ಬಟ್ ಇಟ್ ವಾಸ್ ಗುಡ್ ಜಸ್ಟ್ ಫಾರ್ ಬಿಕಾಸ್ ಆಫ್ ಯುವರ್ ಹಾರ್ಡ್ ವರ್ಕ್. ಐ ರಿಯಲಿ ವಾಂಟ್ ಟು ಅಪ್ರಿಷಿಯೇಟ್. ಏನಾದ್ರು ಮಾತಾಡ್ತೀರಾ? ಇಲ್ಲ ಇಲ್ಲ, ಓಕೆ, ಗಾಟ್ ಇಟ್. ಸೊ ಇನ್ನು ಎಕ್ಸಾಮ್ ಮತ್ತೆ ಯಾರು ಮಾಡಬೇಕಿರೋರು ಮಾಡಿ, ಐ ವಿಲ್ ಕನ್ಸಿಡರ್ ದಿಸ್ ಆಲ್ಸೋ ಅಗೇನ್. ಇನ್ನು ಮಾಡೋರು, ಎಕ್ಸಾಮ್ ಮಾಡ್ತಿರೋರು ಯಾರಿದ್ದಾರೆ, ಕಾರ್ತಿಕ್ ಇರಲಿ, ನೀವಿರಲಿ, ಮತ್ತು ಇನ್ನು ಹೇಮಾದ್ ಇದೆ, ಐ ಹ್ಯಾವ್ ಟು ಡಿಸ್ಕಸ್. ಪಾಪ ಹೇಮಾದ್ ಹೆಂಗಂದ್ರೆ ಲೈಕ್ ಅವಳು ಬ್ಲೋ ಮಾಡಿದ್ಲು ಮಾಡಿದ್ಲು ಬಲೂನ್ಸ್ ಬೆಳಗ್ಗೆಯಿಂದ ಸಂಜೆವರೆಗೂ. ಶಿ ಡಿಡ್, ಶಿ ಟ್ರೈಡ್ ವೆರಿ ಹಾರ್ಡ್. ಬಟ್ ಮಿಸ್ಟೇಕ್ ಏನು ಮಾಡಿದಾಳು ಗೊತ್ತಾ? ಹೆಡ್, ನಾನು ಹೇಳಿದ್ದೆ ಹೆಡ್, ನೀನು ಅಷ್ಟು ದೊಡ್ಡ ಟೇಲ್ ಮಾಡಬೇಕಂದ್ರೆ ಹೆಡ್ಗೆ ಜುಂಬಾ ಬಾಲ್ ಬೇಕಾಗುತ್ತೆ, ಅದರಲ್ಲಿ ಬಲೂನ್ಸ್ ಹಾಕಬೇಕಾಗತ್ತೆ ಅಂತ. ಮಾರ್ಕೆಟಲ್ಲಿ ಪರ್ಚೇಸ್ ಮಾಡುವಾಗ ದೊಡ್ಡ ಬಲೂನ್ ಅಂತ ಹೇಳ್ಕೊಟ್ಟಿದ್ದಾರೆ, ಅದು ಬ್ಲೋ ಮಾಡಿದ್ರೆ ಇಷ್ಟು ಬರ್ತದೆ. ಅಷ್ಟು ದೊಡ್ಡ ಬಾಡಿಗೆ ಇಷ್ಟು ತಲೆ ಬಂದರೆ ಹೆಂಗೆ ನಾವು ಮಾಡೋಕ್ಕಾಗತ್ತೆ? ಸೊ ವಿ ಕುಡಂಟ್ ಕಂಪ್ಲೀಟ್ ಇಟ್, ಬಟ್ ಇಟ್ ವಾಸ್ ಗುಡ್. ತುಂಬ ಹಾರ್ಡ್ ವರ್ಕ್ ಮಾಡಿದ್ಲು. ಸೊ ಅವಳು ಬಂದಾಗ ಲೈಕ್ ವಿ ವಿಲ್ ಡಿಸ್ಕಸ್ ವಾಟ್ ಶಿ ವಾಂಟ್ಸ್ ಟು ಸೇ. ಸೊ ಎಲ್ಲರಿಗೂ ಎನ್ಕರೇಜ್ ಮಾಡೋಕ್ಕೆ ಒಂದು ರೌಂಡ್ ಆಫ್ ಅಪ್ಲೌಸ್ ಮಾಡಬೇಡವಾ? ಎಸ್, ಯಾ, ಓಕೆ.